ಇವತ್ತು ಸುಮ್ಮನೆ ಗೊತ್ತಿರಲಿಲ್ಲ ವಿಷಯ ಏನು ಅಂತ ನೋಡೋದಾದ್ರೆ ಕೆಮ್ಮಿನ ಬಗ್ಗೆ ನಾವಿತ್ತು ತಿಳಿಸ್ಕೊಡ್ತೀವಿ. ಕೆಮ್ಮಿಗೆ ಕಾಲ ಅಂಬುದು ಇಲ್ಲ, ಅದು ಎಲ್ಲಾ ಕಾಲದಲ್ಲಿಯೂ ಬರುತ್ತದೆ. ಕರೆದ ತಿಂಡಿ ಸೇವನೆಗೆ, ಸೋಂಕಿಗೆ, ಶೀತವಾದರೆ, ಕಫವಾದರೆ, ಹೀಗೆ ಒಂದಿಲ್ಲೊಂದು ಕಾರಣಕ್ಕೆ ಕೆಮ್ಮು ಕಾಡುತ್ತೆ. ಕೆಲವು ಮನೆಮದ್ದುಗಳನ್ನ ನಾವು ಅಳವಡಿಸಿಕೊಂಡ್ರೆ, ಅದ್ರ ಬಗ್ಗೆ ತಿಳ್ಕೊಂಡ್ರೆ ಅದರಿಂದ ಪರಿಹಾರವನ್ನು ಕಂಡುಕೊಳ್ಳಬಹುದು. ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿಯನ್ನ 1 ಚಮಚ ಜೇನುತುಪ್ಪದೊಡನೆ ಸೇರಿಸಿ ದಿನಕ್ಕೆ 3 ಬಾರಿ ಸೇವಿಸಿದ್ರೆ ಕೆಮ್ಮು ಕಡಿಮೆಯಾಗುತ್ತೆ. ಉಗುರು ಬೆಚ್ಚಗಿನ ನೀರಿಗೆ ಉಪ್ಪು ಸೇರಿಸಿ ಬಾಯಿ ಮುಕ್ಕಳಿಸ್ತಾ ಇದ್ದರೆ ಗಂಟಲು ಸ್ವಚ್ಛಗೊಂಡು ಕೆಮ್ಮಿನ ಸಮಸ್ಯೆಯನ್ನ ಕಡಿಮೆ ಮಾಡಬಹುದು. ಶುಂಠಿ ರಸ ಸೇವನೆಯಿಂದ ಸಹ ಕೆಮ್ಮನ್ನ ನಿವಾರಣೆ ಮಾಡ್ಕೋಬಹುದು. ಕೆಮ್ಮಿನ ಸೂಚನೆ ಸಿಗ್ತಾ ಇದ್ದಂತೆ ಹಾಲಿಗೆ ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡು ಕುಡಿಬೇಕು, ಅದು ಕೂಡ ಕಡಿಮೆ ಆಗುತ್ತೆ. ಅರಿಶಿಣ ಸೇವನೆಯಿಂದಾಗಿ ಕೆಮ್ಮಿಗೆ ಕಾರಣವಾಗುವಂತಹ ರೋಗಾಣುಗಳು ಸಾಯ್ತವೆ. ಅರಿಶಿಣ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲುವಂತಹ ಗುಣ ಹೊಂದಿದೆ, ಸೊ ಹೀಗಾಗಿ ಕೂಡ ಅದು ಕಾರಣವಾಗುತ್ತೆ. ಇನ್ನು ಅರಿಶಿಣವನ್ನ ಉಗುರು ಬೆಚ್ಚಗಿನ ನೀರಿನಲ್ಲಿ ಬೆರೆಸಿ ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನ ಮಿಶ್ರಣ ಮಾಡಿ ಕುಡಿಯೋದ್ರಿಂದ ಕೆಮ್ಮು ಕೂಡ ನಿವಾರಣೆ ಆಗುತ್ತೆ, ಸ್ವಲ್ಪ ಪರಿಹಾರ ಕೂಡ ಸಿಗುತ್ತೆ. ಲಿಂಬೆಹಣ್ಣಿನ ರಸದೊಂದಿಗೆ ಸ್ವಲ್ಪ ಜೇನುತುಪ್ಪವನ್ನ ಸೇರಿಸಿ ಅದನ್ನು ಸೇವಿಸಬೇಕು. ನೀರಿಗೆ 4-5 ಬೆಳ್ಳುಳ್ಳಿ ಎಸಳುಗಳನ್ನ ಸೇರಿಸಿ ಕುದಿಸಿ ಅದು ಆರ್ತಾ ಇದ್ದಂತೆ ಸ್ವಲ್ಪ ದೊಡ್ಡ ಪತ್ರೆ ರಸವನ್ನ ಸೇರಿಸಿ ಅದನ್ನು ಕೂಡ ಸೇವಿಸಬೇಕು. ಅದು ಕೂಡ ಕೆಮ್ಮಿನ ಒಂದು ನಿವಾರಣೆಗೆ ಕಾರಣವಾಗುತ್ತೆ. ಕೆಮ್ಮು ಶುರುವಾದೊಡನೆ ಆದಷ್ಟು ಬಿಸಿ ನೀರನ್ನ ಕುಡಿಬೇಕು, ಯಾಕಂದ್ರೆ ಕೆಲವೊಮ್ಮೆ ಗಂಟಲಿನಲ್ಲಿ ಎಣ್ಣೆ ಜಿಡ್ಡಿದ್ರು ಕೂಡ ಕೆಮ್ಮು ಬರುತ್ತೆ. ಬಿಸಿ ನೀರಿನ ಸೇವನೆಯಿಂದ ಎಣ್ಣೆ ಜಿಡ್ಡು ನಾಶವಾಗುತ್ತೆ. ಬಿಸಿ ನೀರಿನ ಆವಿಯನ್ನ ತೆಗೆದುಕೊಳ್ಳೋದ್ರಿಂದ ಕೂಡ ಕೆಮ್ಮು ಮಾಯವಾಗುತ್ತೆ.